Yes. Let us complete this chapter, that is the parts of speech, after discussing the last two parts of the parts of speech. The last two parts are conjunction and interjection. ಈ ಪಾರ್ಟ್ಸ್ ಆಫ್ ಸ್ಪೀಚಿನ ಅಧ್ಯಾಯದ ಕೊನೆಯ ಎರಡು ಭಾಗಗಳನ್ನು ಇವತ್ತು ಚರ್ಚೆ ಮಾಡೋಣ. ಆ ಭಾಗಗಳು ಯಾವುವು ಅಂದರೆ ಕಂಜಂಕ್ಷನ್ ಮತ್ತು ಇಂಟರ್ಜೆಕ್ಷನ್. ಸೊ ಐ ವಿಲ್ ರೈಟ್ ಎನ್ ಎಕ್ಸಾಂಪಲ್ ಹಿಯರ್. ಹೀ studied well, but he failed. Here in this sentence, what we see, there are two classes, main classes. He studied well, he failed in the examination. These two sentences are connected by a word. What, which is that word? That is but. These two sentences are connected by a word called but. ಈ ಬಟ್ಟನ್ನೇ ನಾವು ಕಂಜಂಕ್ಷನ್ ಅಂತ ಕರಿತೀವಿ. ಕಂಜಂಕ್ಟ್ ಮೀನ್ಸ್ ಕನೆಕ್ಟ್ ಅಂತ. ಎರಡು ಪದಗಳನ್ನು ಅಥವಾ ಎರಡು ವಿಗ್ರಹ ವಾಕ್ಯಗಳನ್ನು ಅಥವಾ ಎರಡು ವಾಕ್ಯಗಳನ್ನು ಸೇರಿಸುವಂತಹ ಕೂಡಿಸುವಂತಹ ಪದವಿದೆಯಲ್ಲ, ಆ ಪದವನ್ನೇ ನಾವು ಕಂಜಂಕ್ಷನ್ ಅಂತ ಕರಿತೀವಿ. ಸಿ ಒ ಎನ್ ಜೆ ಯು ಎನ್ ಸಿ ಟಿ ಐ ಒ ಎನ್. ಯು ಮಸ್ಟ್ ಬಿ ವೆರಿ ಕೇರ್ಫುಲ್ ಇನ್ ರೈಟಿಂಗ್ ದಿ ಸ್ಪೆಲ್ಲಿಂಗ್ ಆಫ್ ದಿಸ್ ವರ್ಡ್ ಕಂಜಂಕ್ಷನ್. ಕಂಜಂಕ್ಟ್ ಮೀನ್ಸ್ ಕನೆಕ್ಟ್, ಕೂಡಿಕೆಯ ಪದ, ಸೇರಿಸುವ ಪದ. ಕನೆಕ್ಷನ್ ಕಾಳಪ್ಪ ಅಂತ ನಾವು ಯಾವುದೋ ಒಂದು ಸಿನಿಮಾದಲ್ಲಿ ಕೇಳಿದ್ವಲ್ಲ, ಹಾಗೆ ಕನೆಕ್ಟ್ ಮಾಡುವಂಥ ಒಂದು ಪದ, ಇದನ್ನು ನಾವು ಕಂಜಂಕ್ಷನ್ ಅಂತ ಕರಿತೀವಿ. ರಾಮು ಅಂಡ್ ಕೃಷ್ಣ, ರಾಮು ಅಂಡ್ ಕೃಷ್ಣ ಆರ್ ದಿ ಗುಡ್ ಸ್ಟೂಡೆಂಟ್ಸ್, ವಿಚ್ ಇಸ್ ದಿ ಕಂಜಂಕ್ಷನ್ ಇಯರ್, ಅಂಡ್ ಇಸ್ ದಿ ಕಂಜಂಕ್ಷನ್. ಇಫ್ ಯು ರೀಡ್ ವೆಲ್ ಯು ವಿಲ್ ಗೆಟ್ ಥ್ರೂ ಇನ್ ದಿ ಎಕ್ಸಾಮಿನೇಷನ್, which is the conjunction here, if you read well. Unless you study well, you cannot pass. Unless, so, but, neither, nor, either, or, yet, so, thus, like this. These are all the conjunctions. ಈಗಾಗಲೇ ನಾನು ನಿಮಗೆ ತಿಳಿಸಿರೋ ರೀತಿಯಲ್ಲಿ ಎರಡು ಪದ ಅಥವಾ ಎರಡು ವಿಗ್ರಹ ವಾಕ್ಯಗಳು ಅಥವಾ ಎರಡು ವಾಕ್ಯಗಳನ್ನು ಸೇರಿಸುವಂತಹ ಪದವಿದೆಯಲ್ಲ, ಆ ಪದವನ್ನೇ ನಾವು ಕಂಜಂಕ್ಷನ್ ಅಂತ ಕರಿತೀವಿ. ಕೂಡಿಕೆಯ ಪದ, ಹೊಂದು ಮಾಡುವಂಥ ಪದ, ಸೇರಿಸುವಂಥ ಪದ, ಇದನ್ನೇ ನಾವು ಕಂಜಂಕ್ಷನ್. ಸೊ ಕಂಜಂಕ್ಷನ್ನಲ್ಲಿ ಭಾಳಷ್ಟಿದ್ದಾವೆ. ದೇ ಆರ್ ಆಲ್ಸೋ ಕಾಲ್ಡ್ ಲಿಂಕರ್ಸ್, ಲಿಂಕರ್ಸ್ ಅಂತ ನಾವು ಕರಿತೀವಿ. So, and, but, if, unless, though, so, thus, neither, nor, either, or. ಹೀಗೆ ಅನೇಕ ಕಂಜಂಕ್ಷನ್ಸ್ಗಳು ಇದ್ದಾವೆ. ಸೊ ಯು ಮಸ್ಟ್ ಬಿ ವೆರಿ ಕೇರ್ಫುಲ್ ಕಂಜಂಕ್ಷನ್ಸ್. ಸೊ ಇಲ್ಲಿ ಕಂಜಂಕ್ಷನ್ಸಲ್ಲಿ ಸೆಕೆಂಡ್ ಪಿ ಯು ಸಿನಲ್ಲಿ ಫಿಲ್ ಅಪ್ ದಿ ಬ್ಲ್ಯಾಂಕ್ಸ್ ವಿತ್ ಸೂಟಬಲ್ ಕಂಜಂಕ್ಷನ್ಸ್ ಆರ್ ಲಿಂಕರ್ಸ್. ಲಿಂಕರ್ಸ್ ಅನ್ನುವಂಥ ಸೂಕ್ತವಾದಂಥ ಲಿಂಕರ್ಸ್ಗಳನ್ನು ಖಾಲಿ ಇರುವ ಜಾಗದಲ್ಲಿ ಭರ್ತಿ ಮಾಡಿ ಅಂತ ಕೇಳ್ತಾರೆ. ಸೊ ದಟ್ಸ್ ಅಬೌಟ್ ಕಂಜಂಕ್ಷನ್. ಕಂಜಂಕ್ಷನ್, ಕಂಜಂಕ್ಟ್ ಮೀನ್ಸ್ ಕನೆಕ್ಟ್, ಕನೆಕ್ಟ್ ಮೀನ್ಸ್ ಸೇರಿಸು, ಕೂಡಿಸು, ಹೊಂದಿಸು, ಇದನ್ನು ನಾವು ಈ ಪದಗಳನ್ನು ಉಪಯೋಗಿಸ್ತೇವೆ. ಕಮಿಂಗ್ ಟು ದಿ ಲಾಸ್ಟ್ ಪಾರ್ಟ್, last part of the parts of speech, that is interjection.
ಇಂಟರ್ಜೆಕ್ಷನ್. ಇಂಟರ್ಜೆಕ್ಷನ್ ಸೇ ಅಲಾಸ್ ಶಿ ಈಸ್ ಡೆಡ್. ಅಯ್ಯಯ್ಯೋ ಅವಳು ಸತ್ತೋದ್ಲಲ್ಲ, ಸತ್ತೋಗಿದ್ದಾಳೆ. ಅಕ್ಕಟ ಅಕ್ಕಟ ಸೇ ಹುರ್ರೇ ವಿ ವನ್ ದಿ ಗೇಮ್. ಪಂದ್ಯದಲ್ಲಿ ನಾವು ಗೆದ್ದಿದ್ದೇವೆ, ಹುರ್ರೆ. ಸೊ ಈ ಹುರ್ರೆ ಅಲಾಸ್ ಹೋ ಲೋ ಶ್ ಇವೆಲ್ಲವೂ ಇಂಟರ್ಜೆಕ್ಷನ್ಸ್. ಯಾಕೆ ಇವನ್ನ ಅಂತಂದರೆ ದೇ ಎಕ್ಸ್ಪ್ರೆಸ್ ಸಡನ್ ಫೀಲಿಂಗ್ಸ್, ವೆದರ್ ಇಟ್ ಮೇ ಬಿ ಎ ಸ್ಯಾಡ್ ನ್ಯೂಸ್ ಆರ್ ಎ ಗುಡ್ ನ್ಯೂಸ್. ವಿ ಯೂಸ್ ಸಡನ್ ವರ್ಡ್ಸ್, ಏ ಡೋಂಟ್ ಟಾಕ್. ಸೊ ಹಿಯರ್ ವಿಚ್ ಇಸ್ ದಿ ಇಂಟರ್ಜೆಕ್ಷನ್, hey, hi, hi, I am Guru. So, hi, hey, lo, sh, alas, hooray, all these are interjections. So, interjection andre aashcharyakaravadantha ugalanna express madbekandre naavu kelavu padagalanna upayogisteve. ಅಯ್ಯಯ್ಯೋ ಅಂತ ಬಡ್ಕೋತಾ ಇರ್ತಾರೆ, ಅಯ್ಯಯ್ಯೋ ನಮ್ಮಪ್ಪ ಸತ್ತೋದ, ಅಯ್ಯಯ್ಯೋ ಅನ್ನೋದು ಇದು ಇಂಟರ್ಜೆಕ್ಷನ್. ಅಕಟ ಅಕಟ ಎಂಥ ದುರ್ವಿಧಿ ಈ ಕರೋನಾ ಬಂದ್ಬಿಟ್ಟು. ಅಕಟ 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 ಅನ್ನೋ ಪದ ಇಂಟರ್ಜೆಕ್ಷನ್. ಸೊ ವಿತ್ ದಿಸ್ ಲೆಟ್ ಅಸ್ ಕಂಪ್ಲೀಟ್ ದಿಸ್ laborious chapter, parts of speech. Parts of speech is a chapter which lays the foundation for learning English grammar. After that, let's go to some other chapters. So the next topic to be discussed is putting question tag, adding question tag to an assertive sentence. Adana naale nodona. Thank you. Thank you.